ಜೋಳದ ತಾಳಿಪಟ್ಟಿಗೆ 2 ಕಪ್ಪಷ್ಟು ಜೋಳದ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, ಇದು ಗರಿ ಗರಿಯಾಗಿ ಬರೋದಕ್ಕೆ, ಗೋಧಿ ಹಿಟ್ಟು 2 ಸ್ಪೂನ್, ಸ್ವಲ್ಪ ಅರಶಿನದ ಪುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬಿಳಿ ಎಳ್ಳು, ಒಂದು ಹಿಡಿ ಕಡಲೆ ಬೀಜನ ರುಬ್ಕೊಳ್ಳಿ, ಇದಕ್ಕೆ ಹಾಕೊಳ್ಳಿ. ಖಾರಕ್ಕೆ ತಕ್ಕಂಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಅಷ್ಟೇ ಪಲ್ಸ್ ಮಾಡಲ್ ರುಬ್ಕೋಬೇಕು. ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕೊಳ್ಳೋ ಬದಲು ಈ ಥರ ರುಬ್ಬು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಇದಕ್ಕೆ ಮೆಂತ್ಯ ಸೊಪ್ಪು ನುಗ್ಗೆ ಸೊಪ್ಪು ಸಹ ಹಾಕೋಬೋದು. ಸ್ವಲ್ಪ ಹಸಿ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾನು ತಣ್ಣೀರೇ ಹಾಕೊಂತಾರದು, ಚೆನ್ನಾಗಿ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು 1-2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ಹದಕ್ಕೆ ಇರಬೇಕು, ಹಿಂಗೆ ಉಂಡೆ ಕಟ್ಟಿ ಈ ಥರ ಇರಬೇಕು. ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಫ್ಲೇಮ್ ಆನ್ ಮಾಡಿಲ್ಲ. ಫಸ್ಟಿಗೆ ನಾನು ಹೆಂಚ್ ಮೇಲೆ ಹೇಗೆ ತಟ್ಟೋದಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ತಗೊಳ್ಳಿ, ಎಣ್ಣೆ ತಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಅಗಲ ಬೇಕು ತಾಳಿಪಟ್ಟು ಫಸ್ಟಿಗೆ ಹೆಂಚ್ ಮೇಲೆ ಈ ಥರ ಹಾಕ್ಕೊಳ್ಳಿ. ಆಮೇಲೆ ಹಿಟ್ಟಿರುತ್ತಲ್ಲ, ಹಿಟ್ಟು ಸ್ವಲ್ಪ ಮೆತ್ತಗೆ, ಅಂದರೆ ತೀರಾ ಮೆತ್ತಗಲ್ಲ, ಸ್ಪ್ರೆಡ್ ಮಾಡೋ ಅಷ್ಟು ಮೆತ್ತಗೆ ಈ ಥರ ಕಲಸ್ಕೋಬೇಕು. ಇವಾಗ ಇದಕ್ಕೆ ಹಾಕ್ಕೊಳ್ಳಿ, ಹೆಂಚ್ ಮೇಲೆ ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ನೀವು ತಟ್ತಾ ಹೋಗ್ಬೋದು. ಗೋಧಿ ಹಿಟ್ಟು ಹಾಕಿದ್ರೆ ಏನು ಗೊತ್ತಾ, ಒರಟು ಬರೋದಿಲ್ಲ. ಆಮೇಲೆ ಅಕ್ಕಿ ಹಿಟ್ಟು ಹಾಕೋದು ಏನಕ್ಕೆ ಗೊತ್ತಾ, ಗರ್ಗರಿಯಾಗಿ ಬರುತ್ತೆ ಅಂತ. ನೀವು ಇದಕ್ಕೆ ಈವನ್ ಕಡಲೆ ಹಿಟ್ಟು 1-2 ಸ್ಪೂನ್ ಅದನ್ನು ಸಹ ಹಾಕೊಂಡು ರುಚಿ ಚೆನ್ನಾಗಿ ಕೊಡುತ್ತೆ. ಅರಶಿನ ಹಾಕಿದ್ರೆ ಏನು ಗೊತ್ತಾ, ಆ ವೈಟ್ ವೈಟ್ ಇರುತ್ತಲ್ಲ, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಲಿ ಅಂತ ಸ್ವಲ್ಪ ಅರಶಿನ ಹಾಕೋದು. ಹಸಿಮೆಣಸಿನ್ಕಾಯಿ ಹೆಚ್ಚೋ ಬದಲು ರುಬ್ಬು ಹಾಕ್ಕೊಡಿ, ರುಚಿ ಚೆನ್ನಾಗಿ ಕೊಡುತ್ತೆ. ಮತ್ತು ಮಕ್ಕಳಿಗೆ ತಿನ್ನೋವಾಗ ಮಧ್ಯೆ ಮಧ್ಯೆ ಸಿಗೋದಿಲ್ಲ. ಕಡಲೆ ಬೀಜ ಆಮೇಲೆ ಎಳ್ಳು ಹಾಕಿದ್ರೆ ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ ಈ ಥರ ತಟ್ಕೋಬೇಕು, ಮಧ್ಯೆ ಈ ಥರ ಹೋಲ್ಸ್ ಮಾಡ್ಕೊಳ್ಳಿ, ಬೇಯುತ್ತೆ. ಮಧ್ಯೆ ಎಣ್ಣೆ ಹಾಕೋಬೇಕು. ಒದ್ದೆ ಬಟ್ಟೆ ಆಮೇಲೆ ಪ್ಲಾಸ್ಟಿಕ್ ಶೀಟು, ಹೋಳಿಗೆ ಪೇಪರು, ಆಮೇಲೆ ಬಾಳೆ ಎಲೆ ಮೇಲೂ ಸಹ ತಟ್ಕೋಬೋದು. ಇವಾಗ ಫ್ಲೇಮ್ನ ಆನ್ ಮಾಡಬೇಕು. ನೋಡಿ ಫ್ಲೇಮ್ನ ಆನ್ ಮಾಡಿಕೊಂಡು ಸ್ವಲ್ಪ ಈ ಸುತ್ತ ಎಣ್ಣೆ ಹಾಕ್ಕೊಳ್ತಾ ಬನ್ನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಜೋಳದ ರೊಟ್ಟಿ ತಟ್ಟಕ್ಕೆ ಬರಲ್ವೋ ಈ ಥರ ತಾಳಿಪಟ್ಟು ಮಾಡ್ಕೊಳ್ಳಿ. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೀವು ನುಗ್ಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು, ಇವನ್ ನೀವು ಪ್ಲೇನಾಗೂ ಮಾಡ್ಕೋಬೋದು, ಬರೀ ಕೊತ್ತಂಬರಿ ಸೊಪ್ಪು ಹಾಕಿನೂ ಸಹ ಮಾಡ್ಕೋಬೋದು. ಇಲ್ಲಾಂದರೆ ಸೌತೆಕಾಯಿ ಇರುತ್ತಲ್ಲ, ಸೌತೆಕಾಯಿ ತುರಿದ್ಬಿಟ್ಟು ಸಹ ಹಾಕ್ಕೋಬೋದು. ಇದಕ್ಕೆ ಕ್ಯಾರೆಟು ಹಾಕೋಬೋದು. ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಸೊಪ್ಪು ಇಷ್ಟನೋ ಹಾಕ್ಕೊತಾ ಮಾಡ್ಬೋದು, ಸೂಪರಾಗಿರುತ್ತೆ, ಟ್ರೈ ಮಾಡಿ. ಬೆಂದಾದಮೇಲೆ ಮೇಲ್ಗಡೆ ನೋಡಿ ಈ ಥರ ಫ್ಲಿಪ್ ಮಾಡ್ಕೋಬೇಕು. ಎಷ್ಟು ರೋಸ್ಟಾಗಿ ಬಂದಿದೆ ನೋಡಿ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ ಅದಕ್ಕೆ. ಈ ಥರ ಚೆನ್ನಾಗೇ ಬೇಯಿಸ್ಕೋಬೇಕು. ಹೆಂಚ್ ಮೇಲೆ ತಟ್ಟೋದು ಹೇಗೆ ಸೆಕೆಂಡ್ ಒನ್ ಅನ್ನೋದನ್ನು ಸಹ ನಾನು ತೋರಿಸ್ಕೊಟ್ಟಿದ್ದೀನಿ ಈಗಾಗಲೇ ನನ್ನ ವಿಡಿಯೋದಲ್ಲಿ. ನೆಕ್ಸ್ಟ್ ಇವಾಗ ಹೋಳಿಗೆ ಶೀಟು ಮತ್ತು ಒದ್ದೆ ಬಟ್ಟೆಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎಷ್ಟು ಚೆನ್ನಾಗಿ ರೋಸ್ಟ್ ಆಗೋದಿದೆ, ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಕಾಟನ್ ಕ್ಲಾತನ್ನ ತೊಗೊಂಡು ನೀರಿಗೆ ಈ ಥರ ಹಚ್ಕೋಬೇಕು. ಹಿಂಗೆ ಹಚ್ಕೊಂಡು ಈ ಥರ ಗಟ್ಟಿಯಾಗಿ ಹಿಂಡ್ಕೊಳ್ಳಿ. ಜಸ್ಟ್ ಈ ಬಟ್ಟೆ ಒದ್ದೆ ಆಗಬೇಕು. ಈಗ ಮಣೆ ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ದೊಡ್ಡದು ಅಷ್ಟನ್ನ ತೊಗೋಬೇಕು. ಈಗ ಈ ಒದ್ದೆ ಬಟ್ಟೆ ಮೇಲೆ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಣ್ಣೆ ಹಾಕೋಬಾರ್ದು, ಸ್ವಲ್ಪ ನೀರು ತೊಗೊಂಡು ಹೀಗೆ ತೊಗೊಂಡು ಜಸ್ಟ್ ಹಿಂಗೆ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಮೇನ್ ಬಟ್ಟೆ ಒದ್ದೆ ಆಗಿರಬೇಕು, ಆಮೇಲೆ ತೀರಾ ತೆಳುವಾಗಿರಬಾರ್ದು ಹಿಟ್ಟು. ಈ ಥರ ಹಿಂಗೆ ಸ್ಪ್ರೆಡ್ ಮಾಡೋ ಅಷ್ಟು, ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗೆ ನೀಟಾಗೆ ಈ ಥರ ತಟ್ಕೊತಾ ಬನ್ನಿ. ಜಸ್ಟ್ ಕೈನ ಈ ಥರ ಒದ್ದೆ ಮಾಡ್ಕೊಳ್ಳಿ, ನೀರು ತೊಗೋಬಾರ್ದು. ಕೈನ ಹೀಗೆ ಒದ್ದೆ ಮಾಡಿ ಹೀಗೆ ಈ ಥರ ಸ್ಪ್ರಿಂಕಲ್ ಸ್ಪ್ರೆಡ್ ಮಾಡ್ತಾ ಹೋಗಿ. ನೋಡಿ ಹೆಂಚು ಕಾದಿರಬೇಕು, ಸ್ವಲ್ಪ ಮೇಲೆ ಎಣ್ಣೆ ಈ ಥರ ಹಾಕ್ಕೊಳ್ಳಿ. ನೋಡಿ ಬಟ್ಟೆ ಮೇಲೆ ಈ ಥರ ತಟ್ಕೊಂಡಿರ್ತೀವಲ್ಲ, ಹೇಗೆ ಹಿಂದೆಯಿಂದ ಹಾಕಬೇಕು ನೋಡಿ, ಹೀಗಿದೆಯಲ್ಲ, ಹೀಗೆ ಹಿಂದೆಯಿಂದ ಹಾಕಿ ಈ ಥರ ಬಿಟ್ಬಿಡಿ. 1-2 ಸೆಕೆಂಡ್ ಈ ಥರ ಬಿಟ್ಬಿಡಿ. ಅದು ಬಿಸಿಗೆ ಅದು ಅಂಟ್ಕೊಳ್ಳುತ್ತೆ. ಅದು ಇದು ಬಟ್ಟೆ ಸ್ವಲ್ಪ ದೊಡ್ಡದಾಯಿತು ಹಾಗಾಗಿ ಇದು
ಹೆಂಚು ಬಿಸಿ ಇರುತ್ತಲ್ಲ ತಾನಾಗೆ ನೋಡಿ ಇಷ್ಟು ಕ್ಲೀನಾಗಿ ಬಂದುಬಿಡುತ್ತೆ. ಎರಡೇ ಸೆಕೆಂಡ್ ಬಿಡಬೇಕು ನೋಡಿ, ಇಷ್ಟು ಕ್ಲಿಯರಾಗಿ ಬಂತು. ಸ್ವಲ್ಪ ಎಣ್ಣೆ ಹಾಕೋಬೇಕು. ತಾಳಿಪಟ್ಟು ರೊಟ್ಟಿಗಳೆಲ್ಲ ಚೆನ್ನಾಗೆ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗೆ ಅಯನ್ ತವ ಅಥವಾ ಕ್ಯಾಸ್ಟ್ ಐರನ್ ತವ ಮೇಲೆ ರೊಟ್ಟಿಗಳು ಸುತ್ತರೆ ತುಂಬ ರುಚಿಯಾಗಿರುತ್ತೆ ನಾನ್ ಸ್ಟಿಕ್ಕಿಂತ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿ ಬಂದಿದೆ. ಈ ಥರ ಆಗಿರಬೇಕು ನೋಡಿ. ಇದು ಹೋಳಿಗೆ ಪೇಪರ್ ಅಂತ ಸಿಗುತ್ತೆ, ಎಲ್ಲ ಅಂಗಡಿಲೂ ಸಿಗುತ್ತೆ ಈ ಥರ. ಈಗ ಸ್ವಲ್ಪ ಎಣ್ಣೆ ತಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಎಷ್ಟು ಹಿಟ್ಟು ಬೇಕೋ ಹಿಟ್ಟನ್ನು ಹಾಕೊಳ್ಳಿ. ಈ ಥರ ಸ್ಪ್ರೆಡ್ ಮಾಡ್ತಾ ಬನ್ನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವ ಹಾಗೆ ತಟ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೇಲೆ ಹೀಗೆ ತಟ್ತಾ ಬರ್ಬೋದು ಅಷ್ಟೆ. ಮಧ್ಯೆ ಈ ಥರ ಹೋಲ್ಸ್ ಮಾಡಿದ್ರೆ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತ. ಹೀಗೆ ಹೆಂಚು ಕಾದಿರಬೇಕು, ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಈಗ ಪೇಪರ್ ಮೇಲೆ ತಟ್ಟಿರೋಂಥದ್ದನ್ನು ಈ ಥರ ಹಿಂದೆಯಿಂದ ಈ ಥರ ಹಾಕಬೇಕು. ಒಂದು ಎರಡು ಸೆಕೆಂಡ್ ಈ ಥರ ಬಿಡಿ, ಪೇಪರ್ ಏನು ಸುಟ್ಟು ಹೋಗೋದಿಲ್ಲ. ಒಂದು ಸೈಡಿಂದ ಈ ಥರ ತಕ್ಕೊಂಡ್ರೆ ಆ ಬಿಸಿಗೆ ಆ ರೊಟ್ಟಿ ಕಚ್ಕೊಳ್ಳುತ್ತೆ ಹೆಂಚಿಗೆ ನೋಡಿ, ಈಸಿಯಾಗಿ ಬಂದುಬಿಡ್ತು. ಈಗ ಫ್ಲೇಮ್ನ ಹೈ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಎಷ್ಟು ರೋಸ್ಟಾಗಿ ಬಂತು, ಈ ಥರ ಆಗಿರಬೇಕು. ತಾಳಿಪಟ್ಟ ಎಲ್ಲ ಚೆನ್ನಾಗಿ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗಿ ಸುಟ್ಕೋಬೇಕು. ಆಮೇಲೆ ಇದು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು ನೀವೆಷ್ಟಾದರೂ ಹಾಕ್ಕೋಬೋದು, ಕಮ್ಮಿ ಜಾಸ್ತಿ ಇಲ್ಲ. ಅಂದರೆ ಜೋಳದ ಹಿಟ್ಟು ಜಾಸ್ತಿ ಇರಬೇಕು. ರೆಡಿ ಆಯಿತು ಜೋಳದ ರೊಟ್ಟಿ ತಾಳಿಪಟ್ಟ, ಟ್ರೈ ಮಾಡಿ. ಇದು ಬೆಳಗ್ಗೆ ಕಲಸ್ಬಿಟ್ಟು ಮಧ್ಯಾಹ್ನಕ್ಕೆ ನೀವು ಸುಡ್ತೀನಿ ಅಂದರೆ ಇದು ನೀರು ಹೊಡೆಯುತ್ತೆ. ಯಾಕಂದರೆ ಗೋಧಿ ಹಿಟ್ಟು ಹಾಕಿರ್ತೀವಲ್ಲ, ಈರುಳ್ಳಿ ಎಲ್ಲ ಹಾಕಿರ್ತೀವಿ, ನೀರು ಹೊಡೆಯುತ್ತೆ. ಸೊ ಕಲಸಿದ ತಕ್ಷಣವೇ ಮಾಡ್ಕೊಳ್ಳೋ ಅಂಥ ಹಿಟ್ಟು ಇದು. ಜೊತೆಗೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ, ಹೆಲ್ತಿ ಕೂಡ ಇದು, ಅಷ್ಟೇ ಟೇಸ್ಟಿ ಸಹ ಇರುತ್ತೆ. ಟ್ರೈ ಮಾಡಿ. ಸೊ ಜೋಳದ ತಾಳಿಪಟ್ಟು ವಿತ್ ಬೆಣ್ಣೆ, ಇದು ಕಡಲೆಕಾಯಿ ಚಟ್ನಿ, ಸೂಪರ್ ಕಾಂಬಿನೇಷನ್. ಟ್ರೈ ಮಾಡಿ ಒಂದ್ಸತಿ. ಜೋಳದ ತಾಳಿಪಟ್ಟು ಬೆಣ್ಣೆ ವಿತ್ ಚಟ್ನಿ, ಇದು ಹೆಲ್ತಿ ಅಂದ್ಕೂಡ್ಲೇ ರುಚಿ ಇರುತ್ತೋ ಇಲ್ಲೋ ಅಂತ ಅನ್ಕೋಬೇಡಿ, ಸಾಕತ್ತಾಗಿರುತ್ತೆ. ಟ್ರೈ ಮಾಡಿ, ಸೂಪರಾಗಿ ಬಂದಿದೆ ನೋಡಿ, ಗರಿಗರಿಯಾಗಿ ಬಂದಿದೆ. ಇದಕ್ಕೆ ನಾನು ಏನದು ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ನುಗ್ಗೆ ಸೊಪ್ಪಿದ್ರೂ ಹಾಕ್ಕೊಳ್ಳಿ, ಮೆಂತ್ಯ ಸೊಪ್ಪಿದ್ರೂ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ ಚಟ್ನಿ. ಇದು ಕಡಲೆಕಾಯಿ ಚಟ್ನಿ, ಜೋಳದ ಹಿಟ್ಟು, ಅದು ರೊಟ್ಟಿ ತಟ್ಟಕ್ಕೆ ಬರೆದಿರೋರು ಈ ಥರ ತಾಳಿಪಟ್ಟು ಮಾಡ್ಕೊಳ್ಳಿ. ಇದಕ್ಕೆ ಇವನ್ ನೀವು ಸೌತೆಕಾಯಿ ಸಹನೂ ಹಾಕೋಬೋದು, ಸೂಪರಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ತಾಳಿಪಟ್ಟು ಮತ್ತು ಬೆಣ್ಣೆ ವಿತ್ ಚಟ್ನಿ, ಟ್ರೈ ಮಾಡಿ.